ದೇವಕಿ ನಂದನ ದಾನವ ಮರ್ದನ ಮೊರೆ ಕೇಳು ಕೃಪೆ ಮಾಡು ಕರುಣಾ ಸಾಗರ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ, ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಅರಿತು ಬೆರೆತು ನೆನೆವೆನು ದೇವ, ಅರಿತು ಬೆರೆತು ನೆನೆವೆನು ದೇವ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಕಪಟ ನಾಟಕ ಶಾಸ್ತ್ರಧಾರಿ ಕೃಷ್ಣ ಕೃಷ್ಣ ಕಪಟ ನಾಟಕ ಸೂತ್ರಧಾರಿ ನಾನಾ ವೇಷದ ಗಾನ ವಿಹಾರಿ. ನಾನಾ ವೇಷದ ಗಾನ ವಿಹಾರಿ. ಆನಂದ ಮನಕಾನಂದ, ಆನಂದ ಮನಕಾನಂದ ನಿನ್ನಯ ಧ್ಯಾನ. ನಿನ್ನಯ ನಿನ್ನಯ ಧ್ಯಾನ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಶಾಂತಾಕಾರ ಕೃಷ್ಣ ಶಾಂತಾಕಾರ ನಿಗಮ ಗೋಚರ. ಶಾಂತಾಕಾರ ನಿಗಮ ಗೋಚರ. ಶಾಂತಾಕಾರ ನಿಗಮ ಗೋಚರ. ನಿತ್ಯ ನಿರಂತರ ಸತ್ಯ ಸ್ವರೂಪ. ನಿತ್ಯ ನಿರಂತರ ಸತ್ಯ ಸ್ವರೂಪ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಅರಿತು ಬೆರೆತು ನೆನೆವೆನು ದೇವ, ಅರಿತು ಬೆರೆತು ನೆನೆವೆನು ದೇವ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ನಿನ್ನ ಮಾಯೆ.
ಪರಮಾತ್ಮ, ನಿನ್ನ ದರ್ಶನ ಭಾಗ್ಯವನ್ನು ಪಡೆದ ನಾನೇ ಧನ್ಯನು. ಓಹೋ, ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುವಂತಿರುತ್ತಿದೆ. ಇವರು ಎಚ್ಚರಗೊಳ್ಳುವ ತನಕ ನಾನು ಕ್ಷಣಕಾಲ ವಿಶ್ರಾಂತಿ ತೆಗೆದುಕೊಳ್ಳುವೆ. ಏನಿ ಭವನದ ಶೃಂಗಾರ ವೈಭವ ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುತ್ತಿಹುದು ಬಲ. ಓ ಜಗದಲ್ಲಿದ್ದಕ್ಕೆ ಸಾಟಿ ಕಾಣೆಲ ಬಲ ಬಲ ಬಲ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುತ್ತಿಹುದು ಬಲ. ಓ ಜಗದಲ್ಲಿದ್ದಕ್ಕೆ ಸಾಟಿ ಕಾಣೆಲ ಬಲ ಬಲ ಬಲ. ಮುತ್ತು ರತ್ನಗಳಿಂದ ಕೆತ್ತಿರುವ ಕಂಬಗಳು, ಮುತ್ತು ರತ್ನಗಳಿಂದ ಕೆತ್ತಿರುವ ಕಂಬಗಳು, ವಜ್ರದ ಕಂಬಗಳು, ಹೊನ್ನ ರತ್ನ ಕಳಶಗಳು, ವಜ್ರದ ಕಂಬಗಳು, ಹೊನ್ನ ರತ್ನ ಕಳಶಗಳು, ಹೂವೇದಿಕ ಪುಷ್ಕರಾಗ ವೈಡೂರ್ಯದ ಈ ಭವನ. ಹೋಮೇದಿಕ ಪುಷ್ಕರಾಗ ವೈಡೂರ್ಯದ ಈ ಭವನ. ಜಗ ಜಗಿಸುತ್ತ ತಳ ತಳಿಸುತ್ತ ಬೆಳಗುತ್ತಿರುವ ಭವನವೋ, ಜಗ ಜಗಿಸುತ್ತ ತಳ ತಳಿಸುತ್ತ ಬೆಳಗುತ್ತಿರುವ ಭವನವೋ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುತ್ತಿಹುದು ಬಲ. ಓ ಜಗದಲ್ಲಿದಕ್ಕೆ ಸಾಟಿ ಕಾಣೆನ ಬಲ ಬಲ ಬಲ. ಮಾಧವನ ಅರಮನೆಯು ಎನಿತು ರಮ್ಯವೋ, ಶ್ರೀಕೃಷ್ಣನ ಹೃದಯವು ಜಗದಿ ಮಾನ್ಯವೋ. ಮಾಧವನ ಅರಮನೆಯು ಎನಿತು ರಮ್ಯವೋ, ಶ್ರೀಕೃಷ್ಣನ ಹೃದಯವು ಜಗದಿ ಮಾನ್ಯವೋ. ಸುತ್ತಲೂ ನೋಡುತ್ತಿರ ಜೀವ ಕಲೆಯ ಕೆತ್ತನೆಗಳು, ಸುತ್ತಲೂ ನೋಡುತ್ತಿರ ಜೀವ ಕಲೆಯ ಕೆತ್ತನೆಗಳು, ಜಗ ಜಗಿಸುತ್ತ ತಳ ತಳಿಸುತ್ತ ಬೆಳಗುತ್ತಿರುವ ಭವನವೋ, ಜಗ ಜಗಿಸುತ್ತ ತಳ ತಳಿಸುತ್ತ ಬೆಳಗುತ್ತಿರುವ ಭವನವೋ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುತ್ತಿಹುದು ಬಲ. ಓ ಜಗದಲ್ಲಿದಕ್ಕೆ ಸಾಟಿ ಕಾಣೆನ ಬಲ ಬಲ ಬಲ. ಏನಿ ಭವನದ ಶೃಂಗಾರ ವೈಭವ. ವಿವಿಧ ಮಣಿ ಮಕುಟ ವಜ್ರ ವೈಡೂರ್ಯಗಳಿಂದ ಅಲಂಕೃತಗೊಂಡು ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಬೆಳಗುತ್ತಿರುವುದಲ್ಲ ಈ ಮಾಧವನರ ಮನೆ. ಎತ್ತ ನೋಡಿದರತ್ತ, ಎತ್ತ ನೋಡಿದರತ್ತ ಚಿತ್ರ ವಿಚಿತ್ರವಾಗಿ ಕೆತ್ತಲ್ಪಟ್ಟ ಸಾಲು ಕಂಬಗಳ ಸೊಬಗು, ನಕ್ಷತ್ರ ಪುಂಜದಂತೆ ಕಂಗೊಳಿಸುತ್ತಿರುವ ಈ ಭವನವನ್ನು ಕಂಡ ಕ್ಷಣ ಎನ್ನ ಮನದಲ್ಲಿ ಮೋಡಗಳು ಕರಗಿ ತಾಗೆ ಮಳೆಗಾರರಂತೆ ವಾಸವಾಗುತ್ತಿರುವುದಲ್ಲ. ಓ ಶಿಲಾಬಾಲಕಿಯರು, ಏನಿ ಶಿಲಾಬಾಲಕಿಯರ ಭಾವಭಂಗಿಗಳು,
ಬಳ್ಳಿಯಂತೆ ಬಳಕುವ ನಡುವು ಮಿಂಚಿನಂತೆ ಒಳೆವ ನಯನ ಸಂಪಿಗೆಯ ಎಸಳಿನಂತಹ ನಾಸಿಕ ಅಬ್ಬ ಮಧುಚಂದ್ರನನ್ನೇ ಮೋಹಿಸುವಷ್ಟು ಮಂದಹಾಸ. ಈ ಸೌಂದರ್ಯ ರಾಶಿಯನ್ನು ಕಂಡ ಕ್ಷಣ ನಾನೊಮ್ಮೆ ಬಿಗಿದಪ್ಪಲೇ ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಭಯ್ಯ ಸುಯೋಧನ. ಸ್ವಾಗತ ಭಯ್ಯ ಸುಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಕುರುವಂಶದ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶದ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಗೌರವೇಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಭಲೆ ಭಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಭಲೆ ಭಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ರಣರಂಗದಿ ಧೀರ ಪ್ರಚಂಡ ಕೌರವಗೆ, ರಣರಂಗದಿ ಧೀರ ಪ್ರಚಂಡ ಕೌರವಗೆ. ಸ್ವಾಗತ ಸ್ವಾಗತ ಸುಸ್ವಾಗತ, ಸ್ವಾಗತ ಭಯ್ಯ ಸುಯೋಧನ, ಸ್ವಾಗತ ಭಯ್ಯ ಸುಯೋಧನ. ಸ್ವಾಗತ ಸ್ವಾಗತ ಸುಸ್ವಾಗತ. ಕರದಲ್ಲಿ ಗದೆಯಂ ಪಿಡಿದಿಗ ವೀರ ಶರೀರ ಮತಿಸಿಗ ಹುಲಿಯಾಕಾರ. ಕರದಲ್ಲಿ ಗದೆಯಂ ಪಿಡಿದಿಗ ವೀರ ಶರೀರ ಮತಿಸಿಗ
ಹುಲಿಯಾಕಾರ ಉರಿಮಿಸಯ ದೊರೆ ಸರ್ದಾರ ಭಲೆ ಭಲೆ ಉರಿಮಿಸಯ ದೊರೆ ಈ ಸರದಾರ ಉರಿಮಿಸಯ ದೊರೆ ಈ ಸರ್ದಾರ ದೊರೆ ಈ ಸರದಾರ ನಡೆಯುವ ಬೈಗಿಯು ಬಹು ಗಂಭೀರ ನಡೆಯುವ ಬೈಗಿಯು ಬಹು ಗಂಭೀರ ನಡೆಯುವ ಬೈಗಿಯು ಬಹು ಗಂಭೀರ ನಡೆಯುವ ಬೈಗಿಯು ಬಹು ಗಂಭೀರ ಸ್ವಾಗತ ಸ್ವಾಗತ ಗುರು ಸಾರ್ವಭೌಮನಿಗೆ ಸ್ವಾಗತ ಸುಸ್ವಾಗತ ಗುರು ಸಾರ್ವಭೌಮನಿಗೆ ಗುರು ಸಾರ್ವಭೌಮನಿಗೆ ಗುರು ಸಾರ್ವಭೌಮನಿಗೆ ಏನು ಎಲ್ಲವೂ ಕನಸಿನಂತೆ ಭಾಸವಾಗುತ್ತಿರುವುದಲ್ಲ. ಓ ಮರೆತಿದ್ದೆ, ಇದೆಲ್ಲವೂ ಕೃಷ್ಣ ಮಾಯೆ. ಕೃಷ್ಣ ನಿನ್ನೀ ಮಾಯಾಶಯನಾಗಾರವನ್ನು ನೋಡಿ ಬೆರಗಾಗುವವನಲ್ಲ. ಈ ಛಲದಂಕ ಮಲ್ಲ ಕೌರವೇಶ್ವರ ಓ ಸುಸಾಗರ ಪೃಥ್ವಿಯನ್ನೇ ಶಾಸನ ಮಾಡುತ್ತಿರುವ ವಸುಂಧರಾ ಕುವರ ಗಾಂಧಾರಿ ದೇವಿಯ ಗರ್ಭ ಸಂಜಾತ ಅಸ್ಥಿರಾವತಿಯ ಮಣಿಮಕುಟ ರತ್ನ ಸಿಂಹಾಸನದ ಆಶೀರ್ವಾದ ಭವನಕ್ಕಿಂತಲೂ ಈ ಮಾಧವನ ರಮಣೆ ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಓ ಸಾರ್ಥಕಿ, ಹೇಳು ಕುರು ರಾಜ. ಎಲ್ಲಿ ನಿಮ್ಮ ಕೃಷ್ಣನು? ನಮ್ಮ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ಇದೇನು ಸಾರ್ಥಕಿ, ವಿರಾಟ ನಗರದ ಮದುವೆ ಸಂಭ್ರಮದಲ್ಲಿ ಅನೇಕ ರಾತ್ರಿ ಜಾಗರಣೆ ಕಳೆದಂತೆ ಕಾಣುತ್ತಿರುವುದಲ್ಲ. ನಮಗೂ ಹಾಗೆ ಕಾಣುತ್ತಿದೆ ಕುರು ರಾಜ. ಅದಿರಲಿ ಸಾರ್ಥಕಿ, ನಿನ್ನಲ್ಲೊಂದು ಮಾತಿದೆ. ಅದೇನು ಹೇಳು ಕುರು ರಾಜ. ನಮಗೂ ಆ ಪಾಂಡವರಿಗೂ ಕಾಡ್ಗಿತ್ತಂತೆ ಬೋರ್ಗೊರವ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ಉತ್ತರವನ್ನು ಹೇಳಲು ನಾವು ಸಕ್ತರಲ್ಲ ಕುರು ರಾಜ. ಏಕೆ? ಏಕೆಂದರೆ ನಾವು ಶ್ರೀಕೃಷ್ಣನ ಪರಮಾತ್ಮನ ಅಧೀನರು. ಇರಬಹುದು. ಅವರು ಎಲ್ಲಿ ಇರುವರೋ ನಾವು ಅಲ್ಲೇ ಇರುವೋ ಕುರು ರಾಜ. ಪ್ರಶ್ನೆಗೆ ಸರಿಯಾದ ಉತ್ತರ ಸಾರ್ಥಕಿ. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದರೆ ಯಾದವ ಸೈನ್ಯವೇ ನಮ್ಮ ಪಕ್ಷ ಸೇರಿದಂತೆ. ವಹಿಸಿದಂತೆ ಕುರು ರಾಜ. ಪೀಠವನ್ನು ಸ್ವೀಕರಿಸಿ ಕುರು ರಾಜ. ನಿಮ್ಮ ಕೃಷ್ಣನನ್ನು ನಾನೊಮ್ಮೆ ಎಚ್ಚರಿಸಲೇ ಆಗಬಹುದು ಕುರು ರಾಜ. ಕೃಷ್ಣ, ಮುಕುಂದ, ಮುರಾರಿ, ಇವನೆಂತ ನಿಶ್ಚಿಂತ ಪುರುಷನಯ್ಯ. ರಾಜಾದಿ ಸಂಪತ್ತನ್ನು ಅಣ್ಣನಾದ ಬಲಭದ್ರನಿಗೆ ವಹಿಸಿ ತಾನು ಮಾತ್ರ ಸುಖತಲ್ಪದಲ್ಲಿ ನಿದ್ರಿಸುತ್ತಿರುವನಲ್ಲ. ಇರಲಿ, ಈತನು ಎಚ್ಚರಗೊಳ್ಳುವ ತನಕ ಕಾಯ್ದು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು.
ಗೋಪಾಲಕನಾದ ನಾನು ಈ ಗೋಪಾಲನ ಪಾದದಡಿಯಲ್ಲಿ ಅಸಂಭವ ಅಪಮಾನ ನನಗೆ ಸರಿಯಾದ ಪೀಠ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ದಾನವ ವೈರಿ ದೀನರ ಸಲಹುವ ದಾನವ ವೈರಿ ದಾನವ ಮಾಡ್ಬೇನು ತುಮೆದೋರು ಹರಿಯೇ ದಾನವ ಮಾಡ್ಬೇನು ತೋರು ಹರಿಗೆ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಕೇಳಿಸದೆ ಕೇಶವ ನಿನ್ನ ನಾಮಾಮೃತವನು ಕೇಶವ ನಿನ್ನ ನಾಮಾಮೃತವನು ಅನುದಿನ ಭಜಿಸುತ್ತೆ ಈ ನನ್ನ ಜೀವ ಅನುದಿನ ಭಜಿಸುತ್ತೆ ಈ ನನ್ನ ಜೀವ ಎಂದಿಗೆ ಕರುಣಿಸಿ ಕಾಯುವೆ ತಂದೆ ಎಂದಿಗೆ ಕರುಣಿಸಿ ಕಾಯುವೆ ತಂದೆ ನಿನಗಾಗಿ ನಾನು ಓಡೋಡಿ ಬಂದೆ
ಇನ್ನೆಲ್ಲಿ ನಿನ್ನ ಪ್ರಾಣಸಖ ಅರ್ಜುನ? ಏಕೆ, ಏನಾಯಿತು? ಅದನ್ನು ಹೇಳಲು ನನ್ನಿಂದ ಸಾಧ್ಯವಿಲ್ಲ, ನೀನೇ ನೋಡು ಅರ್ಜುನ. ಓಹೋ, ಅಣ್ಣನಾದ ದುರ್ಯೋಧನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ಇದೆಂತ ವಿಳಂಬನೆ ಪಾರ್ಥ? ಇದು ವಿಳಂಬನೆ ಅಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಅದಕ್ಕೆ ನಾವು ಮುರುಗುವುದಾದರೆ ಹೇಗೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ಒಂದು ವೇಳೆ ವಾಸುದೇವನ ಕೃಪಾದೃಷ್ಟಿಯು ಅವನ ಮೇಲೆ ಬಿದ್ದರೂ ಸಹ ಸಂತೋಷವೇ ಸರಿ. ಯುಧಿಷ್ಠರು ನಾಲ್ವರು ಸಹೋದರು ಹಾಗೂ ಪಾಂಚಾಲಿ ಸಂಗಡ ಮತ್ತೊಮ್ಮೆ ವನವಾಸಕ್ಕೆ ತೆರಳಿದರಾಯಿತು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಬಳಿಕವೇ ನಾನು ದ್ವಾರಕೆಗೆ ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ಇಲ್ಲಿಗೆ ಬಂದೆನು. ದುರ್ಯೋಧನ, ಗುರು ಸನ್ನಿಧಿಗೂ ದೈವ ಮಂದಿರಕ್ಕೂ ಮೊದಲು ಬಂದರೇನೋ ಕೊನೆಯಲ್ಲಿ ಬಂದರೇನೋ ಅವರವರ ಭಾವಾನುರೂಪವಾದ ಫಲವು ದೊರಕುವುದು. ಹಾಗೆಂದರೆ ಕಾರ್ಯವಾಗುವುದೇ ಧನಂಜಯ. ಇಂಥ ಸಮಯದಲ್ಲಿ ಹಲವಾರು ಕಡೆ ತಿರುಗಾಡಿದರಲ್ಲವೇ ಕೆಲವು ಮಂದಿ ರಾಜರ ಸಹಾಯವೂ ದೊರೆಯುವುದು. ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪಾದಡಿ ಕುಳಿತು ಒಂದೆರಡು ಮಾತು ಕೇಳಿ ಹೋಗಲೆಂದು. ಸರಿ ಸರಿ, ನೀನದಾವ ಇಚ್ಛೆಯಿಂದಾದರೂ ಬಾ. ಆದರೆ ಈ ಸಾರಿ ನಿಮ್ಮಿ ಕೃಷ್ಣನು ನನ್ನ ಕೈಗೆ ಸರಿಯಾಗಿ ಸಿಕ್ಕಿಬಿದ್ದನು. ಒಂದು ವೇಳೆ ಸಿಕ್ಕಿಬಿದ್ದರ ಸರಿಯೇ, ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ರಕ್ತವು ಹರಿಯುತ್ತಿದೆ ಎಂಬುದನ್ನು ನಾನು ಮರೆತಿಲ್ಲ, ನೀನು ಮರೆಯಬೇಡ. ಜನಾರ್ದನ, ಜಾಗೃತನಾಗು. ಜಗತ್ತಿನ ಸತ್ಯ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯತೆಗೆ ಕರೆದುಕೊಂಡು ಹೋಗು. ಅಂಧಕಾರವನ್ನು ಅಳಿಸಿ ಬೆಳಕನ್ನು ನೀಡು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ನೀಡು. ಏಳು ಚಕ್ರಪಾಣಿ, ಮೂರು ಲೋಕದ ಮಂಗಳವು ನಿನ್ನಲ್ಲಿಯೇ ಅಡಗಿದೆ. ಶಬರಿಗ ಭಯವನಿತ್ತ ಪ್ರಭುವೇ, ಭಕ್ತ ವಿಭೀಷಣ ಕಾಯ್ದ ಸ್ವಭಾವವ ತಾಳೋ. ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂ ಜಾಗೃತನಾಗು ಎನ್ನ ಮೊರೆ ಕೇಳೋ, ಎನ್ನ ಮೊರೆ ಕೇಳೋ ಪರಮ ಕೃಪಾಳು. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಓ ಸಿಂಧು ಶಯನ
ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದೊಳು ನೀನೆ ಶರಣ್ಯ. ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದೊಳು ನೀನೆ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯು ಅವಮಾನವ ಸಹಿಸದೆ ಮರಳಿಡಲು ಅಂದು ಸಭೆಯೊಳಗೆ ದ್ರೌಪದಿಯು ಅವಮಾನವ ಸಹಿಸದೆ ಹೊರಗಿಡಲು ತ್ವರಿತದಿ ಬಂದು ಕಾಯ್ದೆ ನೀನಂದು ಇಂದು ಮೌನವೇ ಜನಾರ್ದನ. ತ್ವರಿತದಿ ಬಂದು ಕಾಯ್ದೆ ನೀನಂದು ಇಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನಿಗಿಸೋ ಲೋಕದ ಭವ ಬಂಧನ, ನಿಗಿಸೋ ಲೋಕದ ಭವ ಬಂಧನ. ಓ ಸಿಂಧು ಶಯನ ಸುಂದರ ವದನ, ಹೇಳು ಜನಾರ್ದನ. ಯಾರು ಪಾಠ ಕುಶಲವೇ? ಬಂದು ಎಷ್ಟು ಹೊತ್ತಾಯಿತು? ಪರಮಾತ್ಮ, ನಿನ್ನ ಚರಣವೇ ನನಗೆ ಸ್ಥಾನ, ಅದುವೇ ಮಹಾಪ್ರಸಾದ. ಪಾರ್ಥ, ಕೃಷ್ಣ ಯಾರು? ಕುರುಚಕ್ರೇಶ್ವರ. ಬಾವಾ, ಬಂದು ಎಷ್ಟು ಹೊತ್ತಾಯಿತು? ಚಕ್ರವರ್ತಿಗಳ ನೀವು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ. ಭಾವ ಭಾಮಾರಮಣ, ನಿದ್ದೆ ಮಾಡುವವರನ್ನೆಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ರಾವೇಶಾಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರಗೊಳ್ಳದ ನೀನು ನಿನ್ನ ಪ್ರಾಣ ಮಿತ್ರ ಬಂದೊಡನೆ ಎಚ್ಚರಗೊಂಡು ಭಾಷಣ ಬಿಗಿಯುತ್ತಿದೆಯಲ್ಲ, ಬಹಳ ಚೆನ್ನಾಗಿದೆ ಏ ನಿನ್ನ ಕಪಟ ನಾಟಕ. ಛೇ, ಹಾಗೇನಿಲ್ಲ ಬಾವ, ನೀವು ಬಂದದ್ದು ನನಗೆ ಗೋಚರವಾಗಲಿಲ್ಲ. ಹಾದಿರಲಿ, ನೀವಿರುವರು ಏಕ ಸಮಯದಲ್ಲಿ ಇಲ್ಲಿಗೆ ಬರಲು ಕಾರಣವೇನು? ಕೃಷ್ಣ, ಪಾಂಡವರಿಗೂ ನಮಗೂ ಯೋಧವು ಸಂಘಟಿಸಿರುವುದು, ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಕೇಳಲು ಇಲ್ಲಿಗೆ ಬಂದೆನು. ಏನು ಬಾವ, ಯುದ್ಧವೇ ಬೇಡ, ನನ್ನ ಮಾತನ್ನು ಕೇಳು. ಏ, ಬಲ್ಲೆಯ ಇಹಲೋಕ ರಾಜರಾಡಿದ ಮರ್ಮ, ಬಲ್ಲೆಯ ಇಹಲೋಕ ರಾಜರಾಡಿದ ಮರ್ಮ, ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಗೋ ನಿರಾಸೆ. ಭರತ ಕಂಡ ಪ್ರಳಯದಿಂದ, ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ನನಗೆ ಕೃಷ್ಣ, ಸಂತಾಪ ದುರಿತ ಬೇಡವೊಲಿಯದ ಸಮರಸಾಸ ಅನುಚಿತ, ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಸಂತಾಪ ದುರಿತ ಬೇಡವೊಲಿಯದ ಸಮರಸಾಸ
ಅನುಜರಲ್ಲಿದ್ರು ಹವೆಸಗಿ ಭರತ ಭೂಮಿಗಳ ಬಯಸೆ ಕೃಷ್ಣ ಅನುಜರಲ್ಲಿದ್ರು ಹವೆಸಗಿ ಭರತ ಭೂಮಿಗಳ ಬಯಸೆ ಒಂದು ಬಳಗರ ತರಿಂದ ಆ ಆ ಒಂದು ಬಳಗರ ತರಿಂದ ಮರಣ ಹೋಮ ಮಾಡಬೇಡ ಭ್ರಾಂತನಾಗಿ ಹುಡುಕಬೇಡ ಮರಣ ಹೋಮ ಮಾಡಬೇಡ ಭ್ರಾಂತನಾಗಿ ಹುಡುಕಬೇಡ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಸಂತಾಪ ಬೇಡವೋಯಿ ಹಠ ಸಮರಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಲಾಭ ಯಾರಿಗೋ ಲಾಭ ಯಾರಿಗೋ ಭಾವ ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರದ ನೀವುಗಳು ಹೊಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು. ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರಗಳಲ್ಲಿ ನಿನಗಿಂತ ಹೆಚ್ಚಿನ ಪರಿಶ್ರಮ ನಮಗುಂಟು. ನಿನ್ನೀ ನೀತಿ ಉಪದೇಶವನ್ನು ಬಿಟ್ಟು ಬಂದ ನಮ್ಮಿಬ್ಬರ ಬೇಡಿಕೆಯನ್ನು ಈಡೇರಿಸು. ಅರ್ಜುನ, ಪರಮಾತ್ಮ ಕೇಳಿದ ನಿಮ್ಮಣ್ಣನಾಡಿದ ಮಾತುಗಳನ್ನು ಕೇಳಿದನು ಪರಮಾತ್ಮ. ನೀನು ಸಹ ಯಾದವರ ಸಹಾಯವನ್ನು ಬೇಡಲು ಬಂದಂತಿದೆ. ಪರಮಾತ್ಮ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ನನ್ನನ್ನು ಕಂಡಿರಿ. ಹೌದು ಪರಮಾತ್ಮ. ಓಹೋ, ಈ ಉಭಯ ಸಂಕಟದಲ್ಲಿ ನಾನೇನು ತಾನೇ ಮಾಡಲಿ? ಪರಮಾತ್ಮ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ನನ್ನನ್ನು ಕಂಡಿರಿ. ಹಾಗಾಗಿ ನೀವು ನನಗೆ ಸಹಾಯ ಮಾಡಲೇಬೇಕು. ಕೂಡಲು ಕೃಷ್ಣ, ನೀನು ನಮ್ಮಿಬ್ಬರಿಗೂ ಸಮಾನ ಬಂಧು. ಮೊದಲು ನಿನ್ನ ಬಳಿಗೆ ಯಾರು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವೀರೋಚಿತವಾದ ಧರ್ಮ. ನೀನು ವೀರನು, ಶೂರನು, ಮಿಗಿಲಾಗಿ ನ್ಯಾಯಶೀಲನು. ಮೊದಲು ನಿನ್ನ ಬಳಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದ್ದೆ ಆದರೆ ಧರ್ಮವನ್ನು ಪಾಲಿಸಿದಂತಾಗುವುದು. ಓಹೋ ಭಾವ, ನೀನು ಮೊದಲೇ ಬಂದ ಎಂಬ ವಿಚಾರದಲ್ಲಿ ನನಗೆ ಎಳ್ಳಷ್ಟು ಸಂದೇಹವಿಲ್ಲ. ಮತ್ತಾವ ವಿಚಾರದಲ್ಲಿ? ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ನಾನು ಪಾರ್ಥನನ್ನು ಕಂಡೆನು. ಇರಬಹುದು. ಪಾರ್ಥನು ನಿನಗಿಂತ ಚಿಕ್ಕವನು. ಇರಬಹುದು. ತನಗೆ ಬೇಕಾದನ್ನು ಕೇಳುವ ಅಧಿಕಾರ ಮೊದಲು ಈತನಿಗಿದೆ. ಎಲ್ಲಾ ಮಾಯಾವಿ, ಕೊಡದಿಷ್ಟವಿಲ್ಲದಿದ್ದ ಮೇಲೆ ಈ ಬೂಟಾಟಿಕೆಯ ಮಾತೇಕೋ? ಹಾ ಹಾ ಹಾ, ಇರಲಿ, ನೀವೀವರೆಗೂ ಸಹಾಯ ಮಾಡುವೆನು. ಈಗ ಕೇಳಿ, ಆ ಪ್ರಥಮ ವೀರ ಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಅಕ್ಷೌಣಿ ಸೈನ್ಯವೇ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನು ಆದ ನಾನೇ ಒಂದು ಕಡೆ. ಈ ವೇಳೆಯಲ್ಲಿ ನಿನ್ಗೆ ಯಾವುದು ಬೇಕು ಪಾರ್ಥ? ಪರಮಾತ್ಮ, ನಾನು ನಿನ್ನನ್ನೇ ಹೊಂದುವೆನು. ತಥಾಸ್ತು. ನಿರಸ್ತ್ರನು, ನಿರಾಯುಧನು, ಇನ್ನು ಇವನಿಂದಾಗುವ ಪ್ರಯೋಜನವಾದರೂ ಏನು? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಬಲರಾಮ ಸಹಿತ ಅಕ್ಷೋಹಿಣಿ ಸೈನ್ಯವೇ ನಮ್ಮ ಪಕ್ಷಕ್ಕೆ ಬರಲಿ. ಬಲೇ ಭಾವ, ನಿನ್ನ ಸಾಮರ್ಥ್ಯಕ್ಕೆ ತಕ್ಕದಾದನೊಂದೇ ಪಡೆದುಕೊಂಡೆ. ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಭಲೇ
ಭಕ್ತರನ್ನೆಚ್ಚರಿಸುವ ಈ ನಿನ್ನ ಕಣ್ಸನ್ನೆಯ ಕಪಟ ನೋಟವನ್ನು ನಾನರಿಯದವನೆಂದು ತಿಳಿದೆಯಾ? ಬಳಿರೇ ನಿನ್ನ ಕಣ್ಸನ್ನೆಯ ಕಪಟ ಮೋಸ ಕೃಷ್ಣ. ಬಳಿರೇ ನಿನ್ನ ಕಣ್ಸನ್ನೆಯ ಕಪಟ ಮೋಸ ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ ಶತ್ರುದೋಹ ಪ್ರಚಂಡ ರಕ್ತ ಕೋವಿಯ ಹರಿಸಿ ಮೃತ್ಯು ತಾಂಡವ ಪ್ರಳಯ ನೃತ್ಯ ಸಿಂಹನಾದ ಅರಣಿ ಸಾಹಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ರಣಧೋರ್ ಆಯುಧವಂ ಧರಿಸದಿರೆ ಕೃಷ್ಣ. ರಣಧೋರ್ ಆಯುಧವಂ ಧರಿಸದಿರೆ ಪಾಂಡವರಣದೆಂಟು ಪಾಲಿಪೆಯೋ ನೋಡುವೆನು ನಿನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನೀನು ಕಪಟಿ, ಬಲು ಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ. ಅದರಲ್ಲೂ ಈ ಪಾರ್ಥ ನಿನ್ನ ಪ್ರಾಣಸಕ. ಹೀಗಿರುವಲ್ಲಿ ನಿಮ್ಮೊಡನೆ ನಾವು ಬೆರೆಯಲು ಸಾಧ್ಯವೇ? ಅದೆಂದಿಗೂ ಸಾಧ್ಯವಿಲ್ಲ. ಆದರೂ ಬಾಧಕವಿಲ್ಲ. ಕೃಷ್ಣ, ಯುದ್ಧದಲ್ಲಿ ಯಾರ ಪರವಾಗಿಯೂ ಶಸ್ತ್ರಾಸ್ತ್ರಗಳನ್ನೆತ್ತಿ ಯುದ್ಧ ಮಾಡುವುದಿಲ್ಲ ಎಂದು ವಾಚನವೆತ್ತಿರುವೆ. ಚೋಕೆ ವಚನ ಭ್ರಷ್ಟನಾದಿಯೇ. ಕೊಟ್ಟ ಮಾತನ್ನು ಎಂದಾದರೂ ಮರೆಯುವುಂಟೆ ಬಾವ? ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ನನ್ನ ನಿನ್ನ ಭೇಟಿ ರಣರಂಗದಲ್ಲಿ ಆಗ ತಿಳಿಯುವುದು ನಿನ್ನ ಭಕ್ತರ 7 ಅಕ್ಷೋಹಿಣಿ ಸೈನ್ಯದ ಬಲಾಬಲ. ಅದು ಮುಂದೆ ತನ ಗೊತ್ತಾಗುವುದು. ನಡೆ ಬಾವ. ಕೃಷ್ಣ, ಯಾದವ ಸೈನ್ಯವನ್ನು ಪಡೆದು ಬಂದೆನು. ಏನು ನನಗದಾರು ಸರಿಸಮ. ಫಲಿಸಿತು ಎನ್ನ ಕಾರ್ಯವು, ಫಲಿಸಿತು ಎನ್ನ ಕಾರ್ಯವು. ವರ ವಿರೋಧಿ ಅಲ್ಲಧರನ ಸೈನ್ಯವು ಫಲಿಸಿತು ಎನ್ನ ಕಾರ್ಯವು. ವೀರಭಟ್ಟನ ಚೋಯಿನಿ ದಾರುಣಿಯಲಾರುತ್ತಾರೆ. ವೀರಭಟ್ಟನ ಚೋಯಿನಿ ದಾರುಣಿಯಲಾರುತ್ತಾರೆ. ಸಾರಿಕೊಳ್ಳುವ ನಿಪುಗಳು ಹಿಡಿದು ಛಲದಿನ. ಸಾರಿಕೊಳ್ಳುವ ನಿಪುಗಳು ಹಿಡಿದು ಛಲದಿನ. ಫಲಿಸಿತು ಎನ್ನ ಕಾರ್ಯ. ವರ ವಿರೋಧಿ ಅಲ್ಲಧರನ ಸೈನ್ಯ ಫಲಿಸಿತು ಎನ್ನ ಕಾರ್ಯ. ಕೊಂಡರದ ಪಾಂಡವರ ಕಂಡು ಸೈರಿಸೇನ. ಪುಂಡವಾದ ಪಾಂಡವರ ಕಂಡು ಸೈರಿಸೇನ. ಪುಂಡರ ಭೂಮಂಡಲದಲ್ಲಿ ಏನುವೆ ಖಂಡಿತನ. ಪುಂಡರ ಭೂಮಂಡಲದಲ್ಲಿ ಏನುವೆ ಖಂಡಿತನ. ಫಲಿಸಿತು ಎನ್ನ ಕಾರ್ಯ. ವರ ವಿರೋಧಿ ಅಲ್ಲಧರನ ಸೈನ್ಯ ಫಲಿಸಿತು ಎನ್ನ ಕಾರ್ಯ. ಫಲಿಸಿತು ಎನ್ನ ಕಾರ್ಯ. ಫಲಿಸಿತು ಎನ್ನ ಕಾರ್ಯ. ಇಲ್ಲಿಗೆ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯವರದ ಯೋಗಿ ಶ್ರೇಷ್ಠನು ಭಗವಾನ್ ಬಂಧುವಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸಿದನು.
ಇಲ್ಲಿಗೆ ನನ್ನ ದ್ವಾರಕ ಯಾತ್ರೆ ಸಫಲವಾಯಿತು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಹರಡಿದ ಕಾಂತಿಯ ಕರುಣದಿ ಧರೆಗೆ, ಹರಡಿದ ಕಾಂತಿಯ ಕರುಣದಿ ಧರೆಗೆ, ಸಾರ್ಥಕವಾಯಿತು ಎನ್ನ ಮನೋರಥ, ಸಾರ್ಥಕವಾಯಿತು ಎನ್ನ ಮನೋರಥ, ಅಭಯವನು ನೀಡಿದ ಯದುಪತಿ, ಅಭಯವನು ನೀಡಿದ ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ, ಇಂದೆಮ್ಮ ಪಾಲಿಪ ದೇವನೆನಿಸಿದ, ಇಂದೆಮ್ಮ ಪಾಲಿಪ ದೇವನೆನಿಸಿದ, ಧನ್ಯತೆಯಾದೆವು ಪುಣ್ಯೋದಯದಿ ಕೃಷ್ಣ, ಧನ್ಯತೆಯಾದೆವು ಪುಣ್ಯೋದಯದಿ, ಧನ್ಯತೆಯಾದೆವು ಪುಣ್ಯೋದಯದಿ, ರಾಧಾ ರಮಣ ಕೈವಶನಾದ, ರಾಧಾ ರಮಣ ಕೈವಶನಾದ, ಅಭಯವನು ನೀಡಿದ ಯದುಪತಿ, ಅಭಯವನು ನೀಡಿದ, ಅಭಯವನು ನೀಡಿದ ಯದುಪತಿ, ಅಭಯವನು ನೀಡಿದ. ಅರ್ಜುನ, ಪರಮಾತ್ಮ, ಎಂತಹ ಕಾರ್ಯವನ್ನು ಮಾಡಿದೆ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟಂತೆ ಹರಿತವಾದ ಖಡ್ಗವನ್ನು ಬಿಸಿಟು ಹೊರೆಯನ್ನಾಸಿರುವ ಮಂದಮತಿಗಳಂತೆ ಮುಂದೆ ರಣದುರಂದನಾಗಿ ಮೆರಬೇಕಾದ ನೀವುಗಳು ಬಲರಾಮ ಸಹಿತ ಅಕ್ಷೌಣಿ ಸೈನ್ಯವನ್ನು ಕೇಳಿಕೊಳ್ಳದೆ ಯುದ್ಧ ಹಿಮುಖನು ನಿರಸನೂ ಆದ ನನ್ನನ್ನೇಕೆ ಕೇಳಿಕೊಂಡೇ ಪಾರ್ಥ? ಪರಮಾತ್ಮ, ನಾನು ಜಯವನ್ನು ನಂಬಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು, ನಿನ್ನನ್ನು ಹೊಂದಿದೆನು. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು, ಪಥಭ್ರಷ್ಟಕರಿಗೂ ನಿರ್ಗತಕರಿಗೂ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನಿರ್ಮಿಸು. ನಿನ್ನ ವರದ ಹಸ್ತವು ನನ್ನ ರಥಾಶ್ವದ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಇಡೀ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರುಪುಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ಅರ್ಜುನ, ದೇವರು ದೇವರು ಎಂದು ನನ್ನೇಕೆ ಅಷ್ಟೊಂದು ಹೊಗಳಿವೆ? ಕರ್ತವ್ಯ ಪರಿಪಾಲನೆಯೇ ಭಕ್ತರ ಇದು ನನ್ನಲ್ಲೇನಿದೆ ಪಾರ್ಥ? ನನ್ನಿಂದಲೇ ಇಂದ್ರಜಾಲವೇಕೆ? ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ, ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಪುರಹರಿ ನಿನ್ನಯ ಒಲುಮೆಯ ಬಲದಿ,
ತಗೆ ವಿಜಯ ವಿಜಯ ಕಾತುರವೇ ತಗೆ ವಿಜಯ ಬಿಡದಲೆ ಪೊರೆವೆ ಕರದಳು ಗಾಂಡೀವ್ಯ ಹಿಡಿದಿದೆಯೋ ದೃಢತೆ ಎದೆಗಡದಿರು ಜೋಕೆ ಕಡುತ್ತೀರ ನೀನೆನಸಿ ಎದೆಗೆಡದಿರು ಜೋಕೆ ಕಡುತ್ತೀರ ನೀನೆನಸಿ ಕಾತುರವೇ ತಗೆ ವಿಜಯ ವಿಜಯ ಕಾತುರವೇ ತಗೆ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ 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 ವಿಜಯಕ್ಕೆ ಕಾರಣ ಕರ್ತನು ನೀನೆ ವಿಜಯಕ್ಕೆ ಕಾರಣ ಕರ್ತನು ನೀನೆ ವಿಜಯಕ್ಕೆ ಕಾರಣ ಕರ್ತನು ನೀನೆ ವಿಜಯಕ್ಕೆ ಕಾರಣ ಕರ್ತನು ನೀನೆ ಸಾಹಸ ನಿನ್ನದು ಸಾಧಿಸುವವನಾನು ಸಾಹಸ ನಿನ್ನದು ಸಾಧಿಸುವವನಾನು ಸಾಹಸ ನಿನ್ನದು ಸಾಧಿಸುವವನಾನು ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಪಾತ ನಿನ್ನಯ ಹಿತವ ಸತತವು ನಾ ಬಯಸಿ ಪಾತ ನಿನ್ನಯ ಹಿತವ ಸತತವು ನಾ ಬಯಸಿ ಅನವರತವು ನಿನ್ನ ಬಿಡದಲೆ ಪೊರವೆ ಅನವರತವು ನಿನ್ನ ಬಿಡದಲೆ ಪೊರವೆ ಮನದಲು ಮಾನವ ಪಾತ ಪಾತ ಮನದಲು ಮಾನವ ಬಿಡು ಬಿಡು ಪ್ರಿಯ ಸಖ ಮನದಲು ಮಾನವ ಬಿಡು ಬಿಡು ಪ್ರಿಯ ಸಖ ಕಾರ್ಯವ ಭಯವೇ ತಗೆ ನಿನ್ನು ಸಾಧಿಸು ಕಾರ್ಯವ ಭಯವೇ ತಗೆ ನಿನ್ನು ಸಾಧಿಸು ಕಾರ್ಯ ಭಯವೇ ತಗೆ ನಿನ್ನು ಸಾಧಿಸು ಕಾರ್ಯ ಭಯವೇ ತಗೆ ನಿನ್ನು ಕಾತುರವೇ ತಗೆ ವಿಜಯ ವಿಜಯ ಕಾತುರವೇ ತಗೆ ವಿಜಯ ವಿಜಯ ಮಾತಾ ಮಾತಾ ಪಾರ್ಥ, ನಿನ್ನ ಹೊಳೆಯ ಮಾತುಗಳಿಂದಲೇ ನನ್ನನ್ನು ನಿರತ ಸಾರ್ಥಕಿ ಮಾಡಿಕೊಂಡೆ. ಭಕ್ತರ ಇಚ್ಛೆ ನಡೆಯುವುದೇ ನನ್ನ ಕರ್ತವ್ಯ. ಧನ್ಯನಾದನು ಪರಮಾತ್ಮ, ಧನ್ಯನಾದೆನು. ಧನ್ಯನಾದೆನ ಹರಿಯೇ, ಧನ್ಯನಾದೆನ ಧನ್ಯನಾದೆನ ಹರಿಯೇ, ಧನ್ಯನಾದೆನ ಮಾನ್ಯನಾದೆನೆಂದು ನಿಮ್ಮ ತವ ಕರುಣೆಯ
ಪರಿಭವದಿಂದ ಮನದೊಳು ನೊಂದೇವಯ್ಯ ನಾವು. ಪರಿಪರಿಯ ಪರಿಭವದಿಂದ ಮನದೊಳು ನೊಂದೇವಯ್ಯ ನಾವು. ಪರಿಹರಿಸಿ ಕಾಯೋ ಪ್ರಭುವೇ ಚರಣದಲ್ಲಿ ಶಿರವಾಯಿಡುವೆ. ಪರಿಹರಿಸಿ ಕಾಯೋ ಪ್ರಭುವೇ ಚರಣದಲ್ಲಿ ಶಿರವಾಯಿಡುವೆ. ಧನ್ಯನಾದೆನ ಹರಿಯೇ ಧನ್ಯನಾದೆನ. ಕದನದಲ್ಲಿ ಗುರುಪತಿ ಜಯವ ಹದಗೆಡಿಸಿ ಜಯವ ಪಡೆವ ನಾವು. ಕದನದಲ್ಲಿ ಗುರುಪತಿ ಜಯವ ಹದಗೆಡಿಸಿ ಜಯವ ಪಡೆವ ನಾವು. ಮಾಧವನ ನೀನ ಮಗೊಲಿದು ಸಾರಥಿಯಾಗ ಬಯಸಿದೆಯ. ಮಾಧವನ ನೀನ ಮಗೊಲಿದು ಸಾರಥಿಯಾಗ ಬಯಸಿದೆಯ. ಧನ್ಯನಾದೆನ ಹರಿಯೇ ಧನ್ಯನಾದೆನ. ಮಾನ್ಯನಾದೆನೆಂದು ನಿಮ್ಮ ಕವ ಕರುಣೆಯ ಬಲದಿ. ಮಾನ್ಯನಾದೆನೆಂದು ನಿಮ್ಮ ತವ ಕರುಣೆಯ ಬಲದಿ. ಧನ್ಯನಾದೆನ ಹರಿಯೇ ಧನ್ಯನಾದೆನ ಧನ್ಯನಾದೆನ ಧನ್ಯನಾದೆನ. ಅರ್ಜುನ, ಇಲ್ಲಿ ನಡೆದ ಶುಭಾಚಾರಗಳನ್ನು ಭೀಮ ಧರ್ಮದಗಳಿಗೆ ತಿಳಿಸು. ಆಜ್ಞೆ ಮಾಧವ.